ಕಾವೇರಿ, ಈ ಕಲಿಯುಗದ ಕಳನಾಯಕರ ಕಣ್ಣು ನೆಟ್ಟಿದೆ ನಿನ್ನ ಸೌಂದರ್ಯದ ಮೇಲೆ. ನಿಂತು ನೋಡಿದರು ಸಾಕೆನ್ನುವ ನಿನ್ನ ರೂಪದ ಹುಚ್ಚು ನನ್ನ ಹೃದಯವನ್ನೇ. ಜಿಂಕೆ ಅಂತ ನಿನ್ನ ಕಣ್ಣೋಟ, ನಾನು ಹೇಳ್ತಿದ್ದೆ ನಿನ್ನ ಮೇಲೆ ಕಾಮದ ಆಟ. ಕಾವೇರಿ, ಮದವೇರಿದ ನಿನ್ನ ಕಣ್ಣುಪ್ಪು ಹಿಡಿಸಿದೆ ನನ್ನ ಮನಸ್ಸಿಗೆ ಮಪ್ಪು. ಸುವಾಸನೆ ಸವಿಗಾಳಿ ಬೀಸುತ್ತಾ ಬರ್ತಿದ್ದಾಳೆ ನನ್ನ ಕಾಮದ ರಾಣಿ. ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ. ನಿನ್ನ ಸೌಂದರ್ಯ ರೂಪರಾಶಿಯನ್ನು ಕಂಡರೆ ದಾರಿ ಬಿಡೋ ಮನಸ್ಸೇ ಬರ್ತಿಲ್ಲವಲ್ಲ ಬಾಲಿ. ಅಂದರೆ ನಿಮ್ಮ ಮಾತಿನ ಅರ್ಥ ವಯಸ್ಸಿಗೆ ಬಾರದ ಹುಡುಗ ಹುಡುಗಿಯರು ಪ್ರೀತಿ ಪ್ರೇಮ ಎಂಬ ಹುಚ್ಚು ಹಿಡಿದು ತಿರುಗಾಡುತ್ತಿರುವಾಗ ನನ್ನ ಮಾತಿನ ಅರ್ಥ ನಿನಗೆ ಆಗಲಿಲ್ಲವೇ? ನೋಡಿ, ಮತ್ತೊಬ್ಬರ ಬಗ್ಗೆ ತಲೆ ಹಾಕುವ ತಿಳಿಗೇಡಿ ನಾನಲ್ಲ. ನಾನು ಹೋಗ್ಬೇಕು, ದಾರಿ ಬಿಡಿ. ನರಚಿನ್ನ ಅವಸರ ಬೇಕೆ? ಕಾವೇರಿ, ಸ್ವಪ್ನ ಲೋಕದ ಸುಂದರಿ ಅಂತಿರುವ ನನ್ನ ರೂಪರಾಶಿಗೆ ಅದಕ್ಕಾಗಿ ನೀನು ನನ್ನಲ್ಲಿ ಒಂದಾಗಿ ಸುಖ ನೀಡು. ಬಾಯಿಗೆ ಬಂದಂತೆ ಮಾತನಾಡ್ತಿದ್ಯಲ್ಲ, ನೀನೆಲ್ಲೋ ದಾರಿ ತಪ್ಪಿ ಬಂದಂತೆ ಕಾಣುತ್ತದೆ. ದಾರಿ ತಪ್ಪಿ ಬರುವ ಮೂರ್ಖನಲ್ಲ ಕಾವೇರಿ. ಮಾತಿನಲ್ಲಿ ಕಾಲಹರಣ ಓಡಬೇಡ. ಆಸೆ ಒಪ್ಪಿಕೊಂಡರೆ ಹೆಚ್ಚೆಂಜಿಗೆ ಪುಡಿದು ಹೇಳುತ್ತದೆ ಹಣದ ರಾಶಿ. ಹಣ ಆಸ್ತಿ ಸಿಗುತ್ತದೆ ಎಂದು ಈ ನನ್ನ ಶೀಲವನ್ನು ಮಾರಿಕೊಳ್ಳಲು ನಾನೇನು ಸೂಳೆ ಅಲ್ಲ. ಈ ನನ್ನ ಪ್ರಾಣ ಇರುವವರೆಗೂ ನನ್ನ ಶೀಲವನ್ನು ನಾನು ಯಾರಿಗೂ ಕೊಡುವುದಿಲ್ಲ. ಇಂಥ ನೀಚ ಕೆಲಸಕ್ಕೆ ಇಳಿಯಲಾರೆ. ನೀಚ ಕೆಲಸ? ಯಾವ ಕೆಲಸ ಕಾವೇರಿ? ಇದು ಕಲಿಯುಗ. ಇಲ್ಲಿ ನೀನು ಕಂಡರಡೆ ಹೊಂದಿಕೊಂಡರೆ ಸುಖವಾಗಿ ಬಾಳುವೆ. ಬೇಡ, ಬಾ ಹತ್ತಿರ. ಒಂದು ಬಡ ಹೆಣ್ಣು ಬೀದಿಯಲ್ಲಿ ಓಡಾಡುವ ಹಾಗಿಲ್ಲ. ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಇಲ್ಲವಾದರೆ ಆ ದೇವರು ಪಾಪದ ಹಾದಿಗೆ ನಿನ್ನನ್ನು ನೂಕುತ್ತಾನೆ. ಪಾಪದ ಹಾದಿ? ಪಾಪ ಪುಣ್ಯ ತಿಳುವಳಿಕೆ ನನಗೆ ಬೇಕಾಗಿಲ್ಲ. ಕೈ ಹಿಡಿದ ಗಂಡ ಕೆಲಸಕ್ಕೆ ಹೋದಾಗ ಹೆಣ್ಣನೊಂದಿಗೆ ಸೇರಿ ಚಕ್ಕಂದ ಆಡುವ ಸುಂದರಿಯರಷ್ಟಿಲ್ಲ ಸಮಾಜದಲ್ಲಿ. ಪತಿಗ ಮೀಸಲೆಂಬಂತೆ ಮನೆಯಲ್ಲಿ ಸಿಂಧೂರ ಬಿಟ್ಟುಕೊಂಡು ಹಿಂಡಿ ಬಿಟ್ಟಾಗ ಹೆಚ್ಚಿನ ಗಂಡನೊಂದಿಗೆ ತೋರಿಸಿಕೊಳ್ಳುವ ಸಾಧ್ವರಷ್ಟಿಲ್ಲ ನೀನಿಂದ ಆಳು ಸಮಾಜದಲ್ಲಿ. ಗಂಡನನ್ನು ಕೊಂಡು ಹೆಣ್ಣನೊಂದಿಗೆ ಓಡುವಾಗ ಬಂಡರಂಡ್ಯರಷ್ಟಿಲ್ಲ ನೀನಿಂದ ಆಳು ಸಮಾಜದಲ್ಲಿ. ಇಂಥವರಿಗೆ ಪಾಪದ ಯಾದಿಯನ್ನು ತೋರಿಸಬೇಕಾದಿತ್ತು ಆ ನಿನ್ನ ದೇವರು. ಕಾವೇರಿ, ಮನುಷ್ಯರು ಕೆತ್ತಿದ ಕಲ್ಲಿಗೆ ಬೆಲೆ ಕೊಟ್ಟು ಒಳತನದಲ್ಲಿ ಬಿದ್ದು ಸಾಯಬೇಡ. ನನ್ನಲ್ಲಿ ಒಂದಾಗಿ ದುರಾತ್ಮ, ಮೊದಲು ನಿನ್ನ ಆಸೆಯನ್ನು ಬಿಟ್ಟು ಇಲ್ಲಿಂದ ತೊಲಗು. ಒಮ್ಮನೆ ಬಿಟ್ಟು ತೊಲಗಲು ಬಂದಿಲ್ಲ ಬಾಲೆ. ತುಂಬಿರುವ ನಿನ್ನ ದೇಹದ ಅಂಗಳದಲ್ಲಿ ನಿನ್ನ ಕಾಮದ ಬ್ಯಾಟನ್ನು ಹಿಡಿದು ಬೆಟ್ಟರೊಡೆಯಲು ಬಂದಿರುವೆ. ಒಂದು ಹೆಣ್ಣಿನ ಬಗ್ಗೆ ಇನ್ನೊಂದು ಮಾತಾಡಿದರೆ ಈ ನಿನ್ನ ರುಂಡವನ್ನೇ ಕತ್ತರಿಸಿ ಹಾಕುತ್ತೇನೆ. ಎಚ್ಚರ! ಕಾವೇರಿ, ಈ ಸುನೀಲ್ ರಾತ್ರಿ ಹೆಸರು ಕೇಳಿದರೆ ಹೆಣ್ಣುಗಳು ಎದರಿ ಹಾಸಿಗೆಯಲ್ಲೇ ಒಂದಾಗುವರು. ಹೀಗಿರುವಾಗ ನೀನು ನನ್ನನ್ನು ಕೊಚ್ಚಿ ಹಾಕುವ ಯಾವ ಹುಚ್ಚು ಎಣ್ಣೆ? ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡುತ್ತಿದೆಯ ಅಂದಮೇಲೆ ನೀನು ಹಾದರಕ್ಕೆ ಹುಟ್ಟಿರಬೇಕು. ಆ ನಿನ್ನ ತಾಯಿ ಕಂಡವರಿಗೆ ಸರಗಾಸಿ ನಿನ್ನನ್ನು ಹುಟ್ಟಿಸಿರಬೇಕು.
ಒಂದು ಮಾತನಾಡಿದರೆ ನಿನ್ನನ್ನು ಇಲ್ಲೇ ಸುಟ್ಟು ಹಾಕಿ ಬಿಡುತ್ತೇನೆ. ಎಚ್ಚರದಿಂದ ಮಾತನಾಡು. ನೋಡು, ಆ ನಿನ್ನ ತಾಯಿಯ ಬಗ್ಗೆ ಹೇಳಿದಕ್ಕೆ ನನಗೆ ಎಷ್ಟೊಂದು ಕೋಪ ಬಂದಿತ್ತು. ನಾನು ಒಂದು ಹೆಣ್ಣಲ್ಲವೇ? ನನ್ನನ್ನು ನಿನ್ನ ತಂಗಿ ಎಂದು ತಿಳಿದು ಬಿಟ್ಟು ಬಿಡು. ತಂಗಿ, ಹೆಣ್ಣಿನ ಹೆಸರು ಕೇಳಿದರೆ ಕಾಮದ ಮತ್ತೆ ಇರುವ ಈ ಮನ್ಮಥನಿಗೆ ತಂಗಿ. ಕಾವೇರಿ, ಇಲ್ಲ ಸಲ್ಲದ ಸಂಬಂಧ ನೆನಪ ಹೇಳಿ ಕೊಡಲು ನೋಡಬೇಡ. ಒಂದು 10 ಮಾನನ ಬಿಡದಿದ್ದರೆ ಈ ನನ್ನ ಕಾಲಲ್ಲಿರುವ ಮೆಟ್ಟಿನಿಂದ ಹೊಡೆಯುತ್ತೇನೆ. ಮೆಟ್ಟು ಮೆಟ್ಟಿನ ಹೆಸರೆತ್ತಿ ಕೆಟ್ಟಲೇ ಕಾವೇರಿ. ತುಂಬಿರುವ ನಿನ್ನ ದೇಹದ ಅಂಗಳದಲ್ಲಿ ಹೆಣ್ಣಿನ ಮುಂದೆ ಈ ನಿನ್ನ ಧೈರ್ಯವನ್ನು ತೋರಿಸಬೇಡ. ನೀನು ಗಂಡಸ ಎಲ್ಲ, ನೀನೊಬ್ಬ ಷಂಡ. ಮಿತಿ ಮೆರೆತಿದೆ. ದೇಹವನ್ನು ಕಚ್ಚಿ ತಿಂದಾಗ ತಿಳಿಯುತ್ತದೆ ಅದು ಸಣ್ಣರೆಲ್ಲ ಸರದಾರನೆಂದು. ಅಯ್ಯೋ, ಯಾರಾದ್ರೂ ಕಾಪಾಡಿ. ಕೈಬಿಟ್ಟು ಹಿಂದೆ ತರಲೆ ಕಾಮದ ಪಿತ್ತ ನೆತ್ತಿಗೆ ಏರಿದ ಹುಚ್ಚು ನಾಯಿ. ಶಕ್ತಿ, ಸಂಪತ್ತಿನ ಸರದಾರನಾಗಿರುವ ಈ ಸುನಿಲ್ ಅಂಗಡಿದು ತಪ್ಪು ಮಾಡಿಬಿಟ್ಟೆ. ಸುನಿಲ್ ರಾಜ್, ಈ ನಿನ್ನ ಸಂಪತ್ತು ಈ ನನ್ನ ಕಾಲ ಕೂಳಿನ ಸಮಾನ. ಇದು ಧರ್ಮವಂತರು ಆಳಿ ಹೋದ ಊರು. ಈ ಊರಿನಲ್ಲಿ ನಿನ್ನ ಕೆಟ್ಟ ವರ್ತನೆಯನ್ನು ನಾನೇನಾದರೂ ಇನ್ನೊಂದು ಸಾರಿ ಕಂಡಿದ್ದೆ ಆದರೆ ನಿನ್ನ ಕೈಕಾಲುಗಳನ್ನು ಕತ್ತರಿಸಿ ಊರ ಮುಂದಿನ ಅಗಸಿ ಬಾಗಿಲಿಗೆ ನೇತು ಹಾಕಿ ಬಿಡುತ್ತೇನೆ. ಈ ಎಚ್ಚರದಿಂದ ಬಾಳು. ಹತ್ತೂರು ಆಳುವುದವರೆಗೆ ಒಬ್ಬ ಬಡ ಭಿಕಾರಿಂದ ಎಚ್ಚದ ಮಾತು. ಶಕ್ತಿ, ಮೈಯಲ್ಲಿ ಬಿಸಿ ರಕ್ತ ಇದೆ ಎಂದು ನಮ್ಮಂತ ಶ್ರೀಮಂತರ ತಂಟೆಗೆ ಬಂದರೆ ಸೇರುವೆ ಸುಡುಗಾಡು. ಸುಡುಗಾಡು ನಿನ್ನ ಸುಡುಗಾಡದ ಮಾತನ್ನು ಕೇಳಿ ಎಲ್ಲರಿ ಓಡಿ ಹೋಗಲು ನಾನೇನು ಏಡಿ ಅಲ್ಲ. ನಿನ್ನನ್ನು ಕೂಳಲದ ಭಿಕಾರಿ ನೀನು ಎಂದಾಗಲು ಸಾಧ್ಯವೇ? ದಿಕ್ಕಿಲ್ಲದ ಹೆಣ್ಣನ್ನು ಪರವಿಸಿಕೊಂಡು ಬಂದಿರುವೆಲ್ಲ, ಇವಳನ್ನೇನು ಇಟ್ಟುಕೊಂಡಿರುವೇನು? ಇನ್ನೊಂದು ಅಕ್ಷರವನ್ನು ಕಾವೇರಿಯ ಬಗ್ಗೆ ಮಾತನಾಡಿದರೆ ನಿನ್ನನ್ನು ಸಮಾಧಿ ಮಾಡಿಬಿಟ್ಟೇನು ಮಗನೇ. ಈ ಶಕ್ತಿಗೆ ಕೋಪ ಬರುವ ಮುನ್ನ ಹೊರಟು ಹೋಗ ಇಲ್ಲಿಂದ. ಶಕ್ತಿ, ನಿನ್ನ ಕೋಪಕ್ಕೆ ಬಲಿಯಾಗುವ ಕುರಿ ನಾನಲ್ಲ. ಸಮಯ ಸಾಧಿಸಿ ಗಡ ಸರ್ಪದಂತೆ ನಿನ್ನನ್ನು ಕಚ್ಚಿ ಸಾಯಿಸುತ್ತೇನೆ. ಬರುತ್ತೇನೆ ಬಚ್ಚ. ಇನ್ನಂತ ಕಂತ್ರಿ ನಾಯಿಗಳಿಗೆ ಅಂದುವನಲ್ಲ ಈ ಶಕ್ತಿ. ಶಕ್ತಿ ಮಾವ, ನಮ್ಮಿಬ್ಬರ ಸಂಬಂಧದ ಬಗ್ಗೆ ಈ ಊರ ಜನ ಕತೆ ಕಟ್ಟಿ ಮಾತನಾಡ್ತಾ ಇದ್ದಾರೆ. ಅದರ ಚಿಂತೆ ಬಿಡು ಕಾವೇರಿ. ಜನರಾಡುವ ಬಾಯಿಯನ್ನು ಮುಚ್ಚಿಸಬೇಕಾದರೆ ಹಿಂದೆ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಇಬ್ಬರು ಮದುವೆಯಾಗಿ ಬಿಡೋಣ. ಮಾವ, ನಿಮ್ಮ ಮಾತನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಈ ಸಂತೋಷದಲ್ಲಿ ನಿಮಗೆ ಏನು ಕೊಟ್ಟರೂ ಸಾಲದು. ಮತ್ತೇನು ಬೇಡ ಚಿನ್ನ, ಈ ನಿನ್ನ ಕೆಂದುಟಿಗಳಿಂದ ನನಗೆ ಒಂದು ಸಿಹಿ ಮುತ್ತನ್ನು ಕೊಟ್ಟರೆ ಅಷ್ಟೇ ಸಾಕು. ಹಾಗಾದರೆ ಬನ್ನಿ.